ಎಲ್ಲರಿಗೂ ನಮಸ್ಕಾರ. ಅಮ್ಮನ ಟಿಪ್ಸ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಕ್ಕಳಿಗೆ ವಿಪರೀತ ಕಫ ಕಟ್ಟಿದಾಗ ಯಾವ ಆಯುರ್ವೇದ ಔಷಧಿಯನ್ನು ಕೊಡಬಹುದೆಂದು ನೋಡೋಣ. ಮಕ್ಕಳಿಗೆ ಕಫ ಕಟ್ಟಿದಾಗ ಅವರಿಗೆ ತಿನ್ನಲು ಮಲಗಲು ತುಂಬ ಕಷ್ಟವಾಗುತ್ತದೆ. ಅದರಲ್ಲಿ 1 ವರ್ಷದೊಳಗೆ ಇರುವ ಮಕ್ಕಳಿಗೆ ಅಂತೂ ತುಂಬ ಘಾಸಿ. ನಾವು ಎಷ್ಟೇ ಇಂಗ್ಲಿಷ್ ಮೆಡಿಸಿನ್ ಕೊಟ್ಟರೂ ಸಹ ಅದು ವಾಸಿಯಾಗಲು ಕನಿಷ್ಠ 4ರಿಂದ 5 ದಿನಗಳೇ ಬೇಕು. ಅಲ್ಲಿಯವರೆಗೂ ಮಕ್ಕಳಿಗೆ ಹಿಂಸೆ. ಡಾಕ್ಟರ್ಸ್ ಕೆಲವೊಮ್ಮೆ ನೆಬುಲೈಸೇಷನ್ ಸಹ ರೆಕಮೆಂಡ್ ಮಾಡುತ್ತಾರೆ, ಯಾವಾಗ ಕಫ ಹೆಚ್ಚಾಗಿರುತ್ತೋ ಆಗ. ಅದೇ ಮನೆಮದ್ದು ಅಂದರೆ ಹಳೆ ಕಾಲದಲ್ಲಿ ನಮ್ಮ ತಾಯಂದಿರು ಅಜ್ಜಿಯಂದಿರು ಪ್ರಯೋಗಿಸುತ್ತಿದ್ದ ಒಂದು ಆಯುರ್ವೇದದ ಬಗ್ಗೆ ನಾನು ನಿಮ್ಮ ಹತ್ತಿರ ಹಂಚಿಕೊಳ್ಳುತ್ತೇನೆ. ಈ ಔಷಧಿಗೆ ಬೇಕಾದ ಗಿಡಗಳ ಎಲೆಗಳೆಂದರೆ ದೊಡ್ಡಪತ್ರೆ, ಕಾಡು ತುಳಸಿ ಸಿಕ್ಕಿದರೆ, ಇಲ್ಲವೆಂದರೆ ಮಾಮೂಲಿ ತುಳಸಿ ಎಲೆಗಳು, ವಿಳೆದೆಲೆ, ತುಂಬೆ ಹೂ ಗಿಡದ ಎಲೆಗಳು, ಕುಪ್ಪೆ ಸೊಪ್ಪಿನ ಎಲೆಗಳು, ನೀಲನೆಲ್ಲಿ ಅಂದರೆ ಬೂನೆಲ್ಲಿಯ ಎಲೆಗಳು. ಈ ಎಲ್ಲ ಎಲೆಗಳನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆಯಬೇಕು. ಒರೆಸಿ ಆ ಎಲೆಗಳನ್ನು ನಾವು ಖಾರ ಯೂಸ್ ಮಾಡಿಲ್ದಿರೋ ಪ್ಯಾನ್ನಲ್ಲಿ ಲೈಟಾಗಿ ಫ್ರೈ ಮಾಡಿಕೊಳ್ಳಬೇಕು. ಯಾವ ಎಣ್ಣೆ ಆಗಲಿ ನೀರಾಗಲಿ ಯೂಸ್ ಮಾಡಬಾರದು. ನಂತರ ಅದನ್ನು ಕೈಯಲ್ಲೇ ನಾವು ರಸವನ್ನು ಹಿಂಡಿ ತೆಗೆಯಬೇಕು. ಅಟ್ಲೀಸ್ಟ್ ಒಂದು ಅರ್ಧದಿಂದ 1 ಒಲೆ ಆಗೋರಷ್ಟು ರಸವನ್ನು ನಾವು ತಗೊಳ್ಬೇಕು. ಆ ರಸವನ್ನು ಮಕ್ಕಳಿಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಸಬೇಕು. ಈ ರಸ ಕುಡಿಸಿ 5 ನಿಮಿಷದೊಳಗೆ ಇಲ್ಲಾಂದರೆ 10 ನಿಮಿಷದೊಳಗೆ ಮಕ್ಕಳು ವಾಮಿಟ್ ಮಾಡಲು ಶುರು ಮಾಡುತ್ತಾರೆ. ಆ ವಾಮಿಟ್ನಲ್ಲೇ ಕಫ ಬರುತ್ತದೆ. ಈ ಔಷಧಿ ಹಾಕಿದ್ದು ಒಂದು 30 ಮಿನಿಟ್ಸ್ 30 ನಿಮಿಷ ಏನೂ ತಿನ್ನಿಸಬಾರದು, ಕುಡಿಸಬಾರದು. ಇದನ್ನು 1 ವಾರಕ್ಕೆ ಇಲ್ಲಾದರೆ 15 ದಿನಕ್ಕೆ ಒಂದು ಸತಿ ಈ ಔಷಧಿಯನ್ನು ಕೊಡಬಹುದು. ಇದರಿಂದ ಮಕ್ಕಳಲ್ಲಿ ಕಟ್ಟಿದ ಕಫ ಎಲ್ಲ ಆಚೆ ಬರುತ್ತದೆ. ಈ ಔಷಧಿ ಹಾಕಿದ ಮೇಲೆ ಮಕ್ಕಳಿಗೆ ಕನಿಷ್ಠ ಒಂದು 3ರಿಂದ 4 ಅಥವಾ 5 ಬಾರಿ ವಾಮಿಟ್ ಮಾಡಬಹುದು. ಅದರ ಬಗ್ಗೆ ಚಿಂತಿಸಬೇಡಿ. ಆದರೆ ಎಚ್ಚರವಿರಲಿ, ಮಗುವಿಗೆ ತಡೆಯೋ ಶಕ್ತಿ ಇದ್ದರೆ ಮಾತ್ರ ಈ ಔಷಧಿಯನ್ನು ನೀವು ಯೂಸ್ ಮಾಡಬಹುದು. ವೀಕ್ ಅಥವಾ ಅಂಡರ್ ವೆಯ್ಟ್ ಇರುವ ಮಕ್ಕಳಿಗೆ ಬೇಡ. 1 ವರ್ಷ ಆದ ಮಕ್ಕಳಿಗೆ ನೀವು ಒಂದು ಅರ್ಧ ಹೊಳೆಯಷ್ಟು ಕೊಡಬಹುದು. ಅದೇ 2 ವರ್ಷ ಆದ ಮೇಲೆ ನೀವು ಬೇಕಂದರೆ 1 ಹೊಳೆ ಅಥವಾ 1.5 ಹೊಳೆ ಔಷಧಿ ನೀಡಬಹುದು. ಆದರೆ ಪದೇ ಹೇಳುತ್ತಿದ್ದೇನೆ, ಮಗು ಆರೋಗ್ಯವಾಗಿದ್ದು ತಡೆಯೋ ಶಕ್ತಿ ಇದ್ದರೆ ಮಾತ್ರ ಈ ಔಷಧಿಯನ್ನು ಕೊಡಿ. ಇಲ್ಲವಾದರೆ ಡಯೋರಿಯಾ ಆಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.